ಮಂಗಳೂರು ನಗರದ ಸ್ಟೇಟ್ ಬ್ಯಾಂಕಿನ ಹಾಲ್ಮಿಟಲ್ ಸರ್ಕಲ್ ಅನ್ನು ಈಗಾಗಲೇ ಅಭಿವೃದ್ಧಿಯ ಉದ್ದೇಶದಿಂದ ತೆಗೆಯಲಾಗಿದ್ದು ಅಲ್ಲಿ ಇದೀಗ ಟ್ರಾಫಿಕ್ ನಿರ್ಮಾಣಕ್ಕೆ ಸ್ಮಾರ್ಟ್ ಸಿಟಿ ಅಧಿಕಾರಿಗಳು ನಿರ್ಧರಿಸಿದ್ದಾರೆ. ಆದರೆ ಸಂಚಾರ ದಟ್ಟಣೆ ಇರುವ ಸ್ಟೇಟ್ ಬ್ಯಾಂಕಿನಲ್ಲಿ ಟ್ರಾಫಿಕ್ ಐಲ್ಯಾಂಡ್ ಮಾಡುವ ಮೂಲಕ ಮತ್ತಷ್ಟು ಸಂಚಾರ ದಟ್ಟಣೆಗೆ ಅವಕಾಶ ನೀಡಿದಂತಾಗುತ್ತದೆ. ಹೀಗಾಗಿ ವಿಸ್ತಾರವಾದ ಟ್ರಾಫಿಕ್ ಐಲ್ಯಾಂಡ್ ಇಲ್ಲಿ ಸೂಕ್ತವಲ್ಲ ಎಂಬ ಬಗ್ಗೆ ಸಾರ್ವಜನಿಕರಿಂದ ಅಭಿಪ್ರಾಯ ವ್ಯಕ್ತವಾಗಿದೆ. ಹಾಲ್ಮಿಟಲ್ ಸರ್ಕಲ್ ಇದ್ದ ಜಾಗದಲ್ಲಿ ಕಲ್ಲುಗಳನ್ನಿಟ್ಟು ಕಾಮಗಾರಿಗೆ ಚಾಲನೆ ನೀಡಲಾಗಿದೆ. ಹೀಗಾಗಿ ವಾಹನ ಸವಾರರಿಗೆ ಸಂಚಾರ ಗೊಂದಲ ಉಂಟಾಗಿದೆ. ಈ ಮಧ್ಯೆ ಜಿಲ್ಲಾಧಿಕಾರಿ ಕಚೇರಿ ಭಾಗದಿಂದ ಬರುವ ವಾಹನಗಳು ಹಂಪನಕಟ್ಟೆ ಕಡೆಗೆ ತೆರಳಲು ಯೂಟರ್ನ್ ತೆಗೆಯುವ ಹೊಸ ನಿಯಮ ಜಾರಿ ತರಲಾಗಿದೆ. ಸ್ಟೇಟ್ ಬ್ಯಾಂಕ್ ಬಳಿ ಇರುವ ರಸ್ತೆಯನ್ನು ಅವೈಜ್ಞಾನಿಕ ರೀತಿಯಲ್ಲಿ ಬಳಸಿಕೊಂಡು ದೊಡ್ಡ ದೊಡ್ಡ ಲಾರಿಗಳು ತಿರುಗದ ರೀತಿಯಲ್ಲಿ ಕಲ್ಲುಗಳನ್ನಿಟ್ಟು ರಸ್ತೆಯನ್ನು ಹಾಳು ಮಾಡಲಾಗುತ್ತಿದೆ ಎಂಬುದು ಸ್ಥಳೀಯರ ಆಕ್ಷೇಪ. ರಸ್ತೆಯಲ್ಲಿ ಕಲ್ಲುಗಳನ್ನಿಟ್ಟು ಕೆಲಸ ಮಾಡುವ ಸಂದರ್ಭ ಸ್ಥಳೀಯರಿಂದ ಪ್ರತಿರೋಧ ವ್ಯಕ್ತವಾಗಿತ್ತು. ಸಂಚಾರ ಸಮಸ್ಯೆ ಆಗಲಿದೆ ಎಂಬ ಬಗ್ಗೆ ಸ್ಥಳೀಯರು ತಿಳಿಸಿದಾಗ ನಗರಸಭೆ ಸುಂದರವಾಗಬೇಕು ಎಂಬ ಕಾರಣದಿಂದ ಹೀಗೆ ಮಾಡುತ್ತಿದ್ದೇವೆ ಎಂದು ಅಧಿಕಾರಿಗಳು ಇಂಜಿನಿಯರ್ಗಳು ತಿಳಿಸಿದರು. ವಾಹನಗಳು ಸುಗಮವಾಗಿ ಸಂಚರಿಸಲು ಸಾಧ್ಯವಾಗದೆ ನಗರ ಸುಂದರ ಮಾಡುವುದು ಎಷ್ಟರ ಮಟ್ಟಿಗೆ ಸರಿ ಎಂದು ಸ್ಥಳೀಯರು ಇದೇ ವೇಳೆ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಇವತ್ತು ಮಂಗಳೂರಲ್ಲಿ ಈ ಸ್ಮಾರ್ಟ್ ಸಿಟಿ ಯೋಜನೆ ಅಂಡರಲ್ಲಿ ಟ್ರಾಫಿಕ್ ಐಲ್ಯಾಂಡ್ಸ್ ಅಂತ ಹೇಳಿ ಏನೋ ಮಾಡ್ತಾ ಇದ್ದಾರೆ. ಕೆಲವು ಕಡೆ ಆಯ್ತು, ಅಲ್ಲಿ ಸಿಗ್ನಲ್ ಅಲ್ಲಿ ತಾಜ್ಮಹಲ್ ಮುಂದ್ಗಡೆ ಈಗ ಇಲ್ಲಿ ಹ್ಯಾಮಿಲ್ಟನ್ ಸರ್ಕಲ್ ಅಲ್ಲಿ ಎಷ್ಟು ದೊಡ್ಡ ತಂದು ಟ್ರಯಲ್ಗೆ ಅಂತೇಳಿ ಕಲ್ಲಿಟ್ಟಿದ್ದಾರೆ. ನಾನು ಇವತ್ತು ಕಡಖಂಡಿತವಾಗಿ ಹೇಳ್ತೇನೆ, ನನಗೆ 66 ವಯಸ್ಸಾಯ್ತು. ನಾನು ಸಾಮಾಜಿಕ ಕ್ಷೇತ್ರದಲ್ಲಿ 34 ವರ್ಷದಿಂದ ಇದ್ದೇನೆ. ಎಲ್ಲ ತಿಳ್ಕೊಂಡವ, ಇದು ಕಂಪ್ಲೀಟ್ ಹುಚ್ಚುತನದ ಪರಮಾವಧಿ ಅಂತೇಳಿ ನಾನು ಹೇಳ್ತೇನೆ ಇವರಿಗೂ. ಯಾಕಂತ ಹೇಳಿದರೆ ಇವತ್ತು 100 ರೂಪಾಯಿ ಪೆಟ್ರೋಲ್ಗೆ ಆಗಿದೆ, ಡೀಸೆಲ್ಗೂ 90 ರೂಪಾಯಿ ಆಗಿದೆ. ಇವತ್ತು ಸುತ್ತಾಕಿಕೊಂಡು ಜನರು ವಾಹನ ಚಲಾಯಿಸಿಕೊಂಡು ಹೋಗ್ಬೇಕು, ಇಷ್ಟು ಪೆಟ್ರೋಲ್ ಡೀಸೆಲ್ ಇವತ್ತು ಹಾಳು ಮಾಡಬೇಕು. ಅಲ್ಲಿ ಕ್ಲಾಕ್ ಟವರ್ ಹತ್ರ ಒಮ್ಮೆ ನೋಡಿ, ಇವತ್ತು ಒಂದೊಂದು ಮನುಷ್ಯರ ಹತ್ರ 3 ಗಡಿಯಾರ ಟೈಮ್ ನೋಡುವ ಸಾಮಗ್ರಿಗಳು ಕೈಯಲ್ಲಿ ಇರುವಾಗ ಮೊಬೈಲ್ ವಾಚ್ ಎಲ್ಲ 1.5 ಕೋಟಿ ರೂಪಾಯಿ ಆ ಕ್ಲಾಕ್ ಟವರ್. ಮೊನ್ನೆ ಕಾಂಗ್ರೆಸ್ನವರು ಪ್ರತಿಭಟನೆ ಮಾಡ್ತಾರೆ, ಇವರು ಅವೈಜ್ಞಾನಿಕ ಕೆಲಸ ಮಾಡಿದರೆ ಹಣ ದುರುಪಯೋಗ ಮಾಡಿದ್ದಾರೆ ಅಂತೇಳಿ. ಕಾಂಗ್ರೆಸ್ ಆಳ್ವಿಕೆಯಲ್ಲಿ ಇರುವಾಗ ಏನ್ ಮಾಡಿದ್ದು, ಸಂಗೀತ ಕಾರಂಜಿ ಅಂತೇಳಿ ಮಾಡಿದರು, 2-3 ಕೋಟಿ ರೂಪಾಯಿ ಅದು ಮಣ್ಣು ಹಿಡಿತಾ ಇದೆ. ಇನ್ನು ಕ್ಲಾಕ್ ಟವರ್ ಮಾಡಿದ್ದಾರೆ, ವಾರಕ್ಕೆ 3 ಸಾರಿ ಅದರ ಮುಳ್ಳು ಸಿಗುವುದಿಲ್ಲ. ಇದ್ದ ಕ್ಲಾಕ್ ಟವರ್ ಅನ್ನು ವಾಹನದ ಸುಗಮ ಇದು ಹೋಗುವುದಕ್ಕೆ ಸುಗಮವಾಗಿ ಹೋಗುವುದಕ್ಕೆ ಇದ್ದ ಕ್ಲಾಕ್ ಟವರ್ 40 ವರ್ಷ ಇದ್ದದನ್ನು ತಿದ್ದಿದ್ದಕ್ಕೆ ಇವರು ಕಾಂಗ್ರೆಸ್ ಆಳ್ವಿಕೆಯಲ್ಲಿ ಪುನೊಂದು ಮಾಡಿದರು 1.5 ಕೋಟಿ ರೂಪಾಯಿ ಖರ್ಚು ಮಾಡಿ. ನಾನು ಇವತ್ತು ಕೇಳ್ತಾ ಇದ್ದೇನೆ, ಆಡಳಿತ ನಡೆಸುವವರಿಗೆ ನಿಮ್ಗೆ ಏನಾಗಿದೆ? ನೀವು ತಲೆಯಲ್ಲಿ ತಲೆಯಿದ್ದೀರಾ ಅಥವಾ ತಲೆಯಲ್ಲಿ ಇಲ್ಲ ಹುಚ್ಚಾಸ್ಪತ್ರೆಯಿಂದ ಬಂದು ನಮ್ಮ ಆಡಳಿತ ಮಾಡ್ತೀರಂತೇಳಿ ನಾನು ಇವತ್ತು ಕೇಳ್ತೇನೆ. ಮಂಗಳೂರು ನಗರಕ್ಕೆ 60 ವಾರ್ಡುಗಳಲ್ಲಿ ಇವತ್ತು ಜನರಿಗೆ ಬೇಕು ಪಬ್ಲಿಕ್ ಟಾಯ್ಲೆಟ್ಸ್, ನಾವು ವಾಶ್ರೂಮ್ಸ್ ಅಂತೇಳಿ ಕರಿತೇವೆ. ಇದೆಲ್ಲ ಟ್ರಾಫಿಕ್ ಐಲ್ಯಾಂಡ್ ಅಲ್ಲ ಸ್ವಾಮಿ. ಗಂಡಸರು ಎಲ್ಲಿ ಅದ್ರ ಗೋಡೆ ಬದಿಗೆ ಹೋಗ್ತಾರೆ, ಹೆಂಗಸರು ಪರ ಊರಿನಿಂದ ಬರುವವರು ಈ ಟಾಯ್ಲೆಟ್ ಮತ್ತು ವಾಶ್ರೂಮ್ಸ್ ಇಲ್ಲದೆ ಎಲ್ಲಿ ಹೋಗ್ಬೇಕಂತೇಳಿ ತಾವು ಹೇಳಬೇಕು. ಬಸ್ ಸ್ಟ್ಯಾಂಡ್ಗಳು ಇಲ್ಲ, ಬಸ್ ನಿಲ್ದಾಣ ಇಲ್ಲ. ಇಷ್ಟು ದೊಡ್ಡ ಸ್ಮಾರ್ಟ್ ಸಿಟಿ ಅಂತೇಳಿ ಕರೆಯುವ ಪರಶುರಾಮನ ಸೃಷ್ಟಿ ಮಂಗಳೂರಿಗೆ ಒಂದು ಸರ್ವಿಸ್ ಬಸ್ ಸ್ಟ್ಯಾಂಡ್ ಇಲ್ಲ. ಮೊದಲು ನಾವು ನಿಮ್ಗೆ ಓಟ್ ಕೊಟ್ಟದ್ದು ಈ ಕೆಲಸ ಮಾಡಲಿಕ್ಕೆ, ಇಂಥ ಹಣ ದುರುಪಯೋಗ ಮಾಡುವ ಕೆಲಸ ದಯಮಾಡಿ ಮಾಡಬೇಡಿ ಅಂತೇಳಿ ನಾನು ಇವತ್ತು ಕಳಕಳಿಯಿಂದ ಮಾಧ್ಯಮದ ಮುಖಾಂತರ ಬೇಡಿಕೊಳ್ತೇನೆ.